ಎಲ್ಲರಿಗೂ ನಮಸ್ಕಾರ. ಏನಿದು ಕೆಮ್ಮಿನ ಸಿರಪ್ ಎನ್ನುವಂಥದ್ದು? ಈ ಒಂದು ಕೊಲ್ಲುವಂತಹ ಒಂದು ಕೆಮ್ಮಿನ ಸಿರಪ್ಪಿನ ವಿರುದ್ಧವಾಗಿ ನಮ್ಮ ಈ ಒಂದು ಭಾರತದಲ್ಲಿ ಅದರ ಒಂದು ಸಮರ್ಥ ಸಾಧ್ಯತೆ ಏನಾಗಿರಬಹುದು? ಯಾಕಂದ್ರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಸರಿಪಡಿಸಬೇಕು ನಾವು. ಎಷ್ಟೋ ಜನ ಸತ್ತರೇನಂತೆ ಮೆಡಿಕಲ್ ಮಾಫಿಯಾ ಬಗ್ಗೆ ಯಾರು ಅಂತೇಳಿ ಕೆಮ್ಮಂಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾಗಿ ಕೈಗೊಂಡಂಥ ಕ್ರಮಗಳು ಏನು? ಯಾಕಂದ್ರೆ ಶೀತ, ನೆಗಡಿ, ಕೆಮ್ಮು ಸರ್ವೇಸಾಮಾನ್ಯವಾಗಿ ಎಲ್ಲ ಜನರಿಗೂ ಕೂಡ ಇರುವಂಥದ್ದೇನೆ, ಸರಿನಾ? ಯಾಕಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದು ರೀತಿ ಕ್ಲೈಮೇಟ್ ಆಗಿರಬಹುದು, ಒಂದು ರೀತಿ ಹವಾಮಾನದ ಅನುಗುಣವಾಗಿ ಎಂಥ ಯಾವೆಲ್ಲ ಕ್ರಮಗಳಿರಬಹುದು ಅಂದರೆ, ಮಧ್ಯಪ್ರದೇಶದಲ್ಲಿ ಓರ್ವ ಔಷಧಿ ನಿಯಂತ್ರಕ ಅಧಿಕಾರಿ ಒಂದು ರೀತಿ ವರ್ಗಾವಣೆ ಆಗಿರಬಹುದು. ಹಾಗೆಯೇ ಉಪನಿರ್ದೇಶಕ ದರ್ಜೆ ಅಧಿಕಾರಿ, ಡ್ರಗ್ ಇನ್ಸ್ಪೆಕ್ಟರ್ಗಳ ಒಂದು ರೀತಿ ಅಮಾನತು ಕೂಡ ಆಗಿರುವಂಥದ್ದು. ಆನಂತರ ಕೇರಳದಲ್ಲಿನೂ ಕೂಡ ಏನೋ ಒಂದು ರೀತಿ ವೈದ್ಯರ ಚೀಟಿ ಇರಲಾರ್ದೇನೆ 12 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ಔಷಧಿ ಕೊಡುವಂತಿಲ್ಲ ಅಂತ ಹೇಳಿ ಒಂದು ರೀತಿ ಆದೇಶವನ್ನು ಕೂಡ ಮಾಡಿದೆ. ಆದರೆ ನೀನು MBBS ಮಾಡಿದೆಯಾ? ಸರಿ ಆಯಿತು, ಒಪ್ಕೊಳ್ತೇನೆ ನಾನು. ವೈದ್ಯಕೀಯ ಚಿಕಿತ್ಸೆಗೆ ಸಲಹೆ ನೀಡುವಂಥದ್ದಾಗಿರಬಹುದು, ಹಾಗೆಯೇ ನಿನ್ನಲ್ಲಿ ಇರತಕ್ಕಂಥ ಒಂದು ರೀತಿ ಅನುಭವವನ್ನು ಹಂಚಿಕೊಳ್ಳುವಂಥದ್ದಾಗಿರಬಹುದು. ನಿನ್ನ ಹತ್ತಿರ ಇರುವಂಥ ಅಧಿಕೃತ ದಾಖಲೆ ಯಾವುದಿದೆ? ಏನಾದರೂ ಹೆಚ್ಚು ಕಡಿಮೆಯಾಗಿ ಸತ್ತರೆ ನೀನು ಹೊಣೆ ಆಗ್ತೀಯಾ? ನಾನು ಹೊಣೆ ಆಗೋದಿಲ್ಲ ಅಂತ ಹೇಳೋದಾದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ಇದು ಆಯುರ್ವೇದ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ತವರೂರಾದಂಥ ತಮ್ಮ ಒಂದು ಭಾರತವನ್ನು ಸೇರಿದಂತೆ ಜಗತ್ತಿನಲ್ಲಿ ಇರತಕ್ಕಂಥ ಅನೇಕ ರಾಷ್ಟ್ರಗಳ ಸಾಮಾನ್ಯ ಜನರಿಗೆ ಸಂಬಂಧಪಟ್ಟಂತೆ ಬಾಯಿ ಮುಚ್ಚಿಸುವಂಥ ಒಂದು ಸರ್ವೇ ಸಾಮಾನ್ಯವಾಗಿರತಕ್ಕಂಥ ಮಾತುಗಳು ಕೂಡ ಇದ್ದಾವೆ. ಈ ಒಂದು ಮಾತಿಗೆ ಎಷ್ಟು ಜನ ಒಪ್ಕೊಳ್ತೀರಿ ಹೇಳಿ? ಯಾಕಂದರೆ ಇತ್ತೀಚೆಗೆ ನಡೆದಿರತಕ್ಕಂಥ ಅನೇಕ ರಾಜ್ಯಗಳಲ್ಲಿ, ಅದರಲ್ಲಿಯೂ ಕೂಡ ಮಧ್ಯಪ್ರದೇಶ ಆಗಿರ್ಬೋದು, ಹಾಗೆಯೇ ರಾಜಸ್ಥಾನದಲ್ಲಿಯೂ ಕೂಡ ಕೆಮ್ಮಿನ ಟಾನಿಕ್ ಮೀನ್ಸ್ ಸಿರಪ್ ಎರಡು ಒಂದೇ ಅರ್ಥ ಆಗ್ತವೆ. ಈ ಒಂದು ಕೆಮ್ಮಿನ ಸಿರಪ್ಪನ್ನು ಸೇವಿಸಿರ್ತಕ್ಕಂಥ ಒಟ್ಟಾರೆಯಾಗಿ 16 ಮಕ್ಕಳು ಮೃತಪಟ್ಟಿದ್ದಾರೆ. ಆದರೆ ಉತ್ತರ ಪ್ರದೇಶದಲ್ಲಿ ಓರ್ವ ವೈದ್ಯ, ಅವ್ರು ಎಂಥವ್ರು ಅಂತಲೂ ಕೂಡ ಕೇಳಬಹುದು ನೀವು. MBBS ನಂತರದ ಮಕ್ಕಳ ತಜ್ಞರು ಅಂತ ಒಬ್ಬ ಓರ್ವ ವೈದ್ಯ ಜೈಲು ಪಾಲಾದ. ಆದ್ರೂ ಕೂಡ ಇಂಥ ಈ ಒಂದು ಮರಣಾಂತಿಕ ಕಲಬೆರಕೆ, ಕಲುಷಿತ ಔಷಧಿ ಏನು ತಯಾರಿಸಿರತಕ್ಕಂಥ ಅದರ ಒಂದು ಗುಣಮಟ್ಟವನ್ನು ಪರಿಶೀಲಿಸಿದಂಥ, ಏನು ಬಳಕೆಗೆ ಅನುಮತಿಯನ್ನು ನೀಡಿ ಯಾರೋ ಒಬ್ಬರ ಬಗ್ಗೆ ಯಾರು ಕೂಡ ಅಂತ ಕೆಮ್ಮಂಗಿಲ್ಲ. ಯಾಕಂದರೆ ಸಂಬಂಧಪಟ್ಟಂಥ ರಾಷ್ಟ್ರೀಯ ಹಾಗೂ ಅನೇಕ ರಾಜ್ಯಗಳಲ್ಲಿನ ಔಷಧಿಯ ಗುಣಮಟ್ಟವು ಕೂಡ ನಿಯಂತ್ರಣದ ಸಂಸ್ಥೆಗಳೇ ನಿರಂತರವಾಗಿ ಕೆಮ್ಮು ಪೀಡಿತವಾಗಿದ್ದಾವೆ. ಯಾಕಂದರೆ ಇನ್ನೂ ಜನಸಾಮಾನ್ಯರಿಗೆ ಅಂತಲೂ ಕೂಡ ಅವರು ಯಾರಂತನೂ ಕೂಡ ಗೊತ್ತೇ ಇರೋದಿಲ್ಲ. ಸುಮ್ಮನೆ ವೈದ್ಯರಂದ್ರೆ ವೈದ್ಯರು, ಡಾಕ್ಟರ್ ಅಂದ್ರೆ ಡಾಕ್ಟರು, ಯಾರಂತಲೇ ಗೊತ್ತೇ ಇರೋದಿಲ್ಲ ಹೇಳ್ಬೇಕಂದ್ರೆ. ಅಂಥ ಜನ ಸಾಕಷ್ಟಿದ್ದಾರೆ ಇವತ್ತಿನ ದಿವಸ ಹೇಳ್ಬೇಕಂದ್ರೆ. ಟ್ಯಾಬ್ಲೆಟ್ ಕೊಡಿ ಅಂತ ಮೆಡಿಕಲ್ದಲ್ಲಿ ಹೋಗ್ರಿ ನೀವು, ಯಾವುದೇ ಒಂದು ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ಬೋದು, ಯಾವುದೇ ಚಿಕ್ಕ ಮಕ್ಕಳಿಗೆ ಯಾರು ತಿಳಿಲಾರದಂಥವ್ರು ಹೋದ್ರೆ. ಅಂಥ ಒಂದು ಸಂದರ್ಭ ಇದೆ ಇವತ್ತಿನ ದಿವಸ ಹೇಳ್ಬೇಕಂದ್ರೆ. ನೋಡಬೇಕು, ಎಲ್ಲದರ ಬಗ್ಗೆ ಒಂದು ಸ್ವಲ್ಪ ಸ್ಪಷ್ಟವಾಗಿ ಗಮನಿಸಬೇಕು ನೀವು. ಆದರೆ ಒಟ್ಟಾರೆಯಾಗಿ ನಮ್ಮ ಈ ಒಂದು ಜಾಗತಿಕ ಮಟ್ಟದಲ್ಲಿ ಮೆಡಿಕಲ್ ಮಾಫಿಯಾ ಕೂಡ ಎಷ್ಟು ಪ್ರಭಾವಶಾಲಿಯಾಗಿರುವಂಥದ್ದು ನೋಡಿ. ಇದೇನು ಹೊಸದೇನಲ್ಲ. ಯಾಕಂದರೆ ನಮ್ಮ ಈ ಒಂದು ಭಾರತದಲ್ಲಿ ಇದೇ ರೀತಿಯಾಗಿ ಡೈಥಿಲಿನ್ ಗ್ಲೈಕೋಲ್ ಮಿಶ್ರಿತವಾಗಿ ಏನು ಕಲಬೆರಕೆಯ ಔಷಧಿಯನ್ನು ಸೇವಿಸಿ ಒಂದು ರೀತಿ ಸಾವುಗಳನ್ನು ಸಂಭವಿಸುತ್ತಿರುವಂಥದ್ದು ಇದೇನು ಹೊಸದೇನಲ್ಲ. ಎಲ್ಲರಿಗೂ ಹೇಳ್ತೇನೆ ನಾನು. ಯಾಕಂದರೆ 1990ರಲ್ಲಿ ನೂರಾರು ಮಕ್ಕಳು ಹಸು ನೀಗಿರುವಂಥ ಒಂದು ಸಾಧ್ಯತೆಯೂ ಕೂಡ ಇದೆ. ಅದರಂತೆಯೇ 2019 ಹಾಗೂ 2020ರಲ್ಲಿನೂ ಕೂಡ ಜಮ್ಮು ಕಾಶ್ಮೀರ ಆಗಿರ್ಬೋದು, ಹಾಗೆಯೇ ಹಿಮಾಚಲ ಪ್ರದೇಶದಲ್ಲಿನೂ ಕೂಡ ನೂರಾರು ಮಕ್ಕಳು ಮೃತಪಟ್ಟಿರುವಂಥ ಒಂದು ಸಾಧ್ಯತೆ ಇದೆ. ಆದರೆ ಈಗ ಮಧ್ಯಪ್ರದೇಶ ಆಗಿರಬಹುದು, ಹಾಗೆಯೇ ರಾಜಸ್ಥಾನ, ಇನ್ನಿತರೆ ರಾಜ್ಯಗಳಲ್ಲಿನೂ ಕೂಡ ಇಂಥ ಒಂದು ಸರದಿಯನ್ನು ಕೂಡ ಬಂದಿರುವಂಥದ್ದು. ಆದ್ರೂ ನೋಡ್ಬೇಕು ನೀವು, ಔಷಧಿ ಹೇಗೆ ತಯಾರಾಗ್ತದೆ ಅದನ್ನು ಹೇಳಬೇಕಾದ್ರೆ ಇಲ್ಲಿ ಅಲೋಪತಿಯ ವೈದ್ಯಕೀಯದಲ್ಲಿ ಒಂದೊಂದು ಕಾಯಿಲೆ ಆಗಿರಬಹುದು, ಹಾಗೆಯೇ ಒಂದೊಂದು ದೋಷಕ್ಕೂ ಕೂಡ ಒಂದೊಂದು ಮೂಲ ಹೆಸರು ಇಡುವಂಥದ್ದು. ಆ್ಯಕ್ಚುಲಿ ಆಲ್ಮೋಸ್ಟ್ ಆಗಿ ಅದನ್ನು ನಾವು ಕಾಂಬಿನೇಷನ್ ಅಂತ ಹೇಳ್ತೀವಿ. ಆದರೆ ಈ ಮೂಲಕ ಈ ಒಂದು ಹೆಸರಿನ ಆಧಾರದ ಮೇರೆಗೆ ಆಯಾ ಕಾಯಿಲೆಯ ದೋಷಗಳಿಗೆ ಸಂಬಂಧಪಟ್ಟಂತೆ ಔಷಧೀಯ ಕಂಪನಿಗಳು ತಮ್ಮದೇ ಒಂದು ಹೆಸರಿನಲ್ಲಿ ನಾಮಕರಣವನ್ನು ಮಾಡಿಕೊಂಡಿರ್ತವೆ. ಹಾಗೆಯೇ ಔಷಧಿಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆಯನ್ನು ಮಾಡ್ತಾರೆ. ಯಾಕಂದರೆ ಇದನ್ನು ಒಂದು ರೀತಿ ತಮ್ಮ ಒಂದು ಲಾಭಕ್ಕಾಗಿಯೇ ಮಾಡಬಹುದು ಅವರು ಹೇಳ್ಬೇಕಂದ್ರೆ. ಮುಂದೆ ಆ ಜನಸಾಮಾನ್ಯರಿಗೆ ಏನಂತಂತ ಏನು ಹೇಳೋದಿಲ್ಲ ಅವರು ಹೇಳ್ಬೇಕಂದ್ರೆ. ನೋಡಿ ನೀವು, ಫಾರ್ ಎಕ್ಸಾಂಪಲ್ ನಾನೇ ಹೇಳಬೇಕಾದ್ರೆ ಜ್ವರದ ಮುಖಾಂತರ ಕಾಂಬಿನೇಷನ್ ಆಗಿರಬಹುದು, ಹಾಗೆಯೇ ಪ್ಯಾರಾಸಿಟಮಲ್ ಆಗಿರಬಹುದು, ಇವುಗಳ ಮುಖಾಂತರ ಅನೇಕ ಕಂಪನಿಗಳಲ್ಲಿನೂ ಕೂಡ ತಯಾರಾಗುವಂಥ ಮಾತ್ರೆಗಳ ಹೆಸರುಗಳನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಏನಂದರೆ ಕ್ರೋಷನ್ ಆಗಿರಬಹುದು, ಹಾಗೆಯೇ ಪ್ಯಾಶೆಟ್ ಆಗಿರಬಹುದು, ಪೈರಿಡಾಲ್ ಆಗಿರಬಹುದು, ಇಂಥ ಅನೇಕ ಕೆಮ್ಮಿನ ಸಿರಪ್ಗಳನ್ನು ತಯಾರಾಗುವಂಥ ಏನು ಬಳಸಬೇಕಾಗಿರತಕ್ಕಂಥ ಕಚ್ಚಾ ರಾಸಾಯನಿಕ ವಸ್ತುಗಳು ಕೂಡ ಇಂಥದ್ದೇ ಆಗಿರಬಹುದು. ಆದರೆ ಇಷ್ಟೇ ಪ್ರಮಾಣದಲ್ಲಿ ಇಂಥ ಒಂದು ಮಿಶ್ರಣ ಮಾಡಬೇಕಂತ ಹೇಳಿ ಕೂಡ ಒಂದು ರೀತಿ ನಿಯಮಗಳು ಕೂಡ ಇದ್ದಾವೆ. ಆದರೆ ಅಲ್ಲಿರುವಂಥ ಕಲಬೆರಕೆಯ ಮೂಲ ಯಾವುದು, ಏನು ಪ್ರಸ್ತುತವಾಗಿ ಸಾವುಗಳಿಗೆ ಕಾರಣವಾಗಿರತಕ್ಕಂಥ ಕೆಮ್ಮಿನ ಸಿರಪ್, ಕೋಲ್ಡ್ ರಿಪ್ ಎನ್ನುವಂಥದ್ದು ಆ ಒಂದು ಟಾನಿಕಿನ ಸ್ವರೂಪವನ್ನು ಪಡೆಯಲೇಬೇಕೆ ಎಂಬುವಂಥದ್ದನ್ನು ಅಂಥದ್ರ ಒಂದು ಉದ್ದೇಶದಿಂದ ಅಗ್ಗವಾಗಿರತಕ್ಕಂಥ ಕೈಗಾರಿಕೆಗಳಲ್ಲಿ ಬಳಸುವಂಥ ಮಾರಕ ಡೈಥಿಲಿನ್ ಗ್ಲೈಕೋಲ್ ಎನ್ನುವಂಥದ್ದು
ಅದರಲ್ಲಿ ಮಿಶ್ರಣವನ್ನು ಮಾಡಲಾಗ್ತದೆ. ಅಕಸ್ಮಾತ್ತಾಗಿ ಇದನ್ನು ಏನಾದರೂ ಹೆಚ್ಚುವರಿಯಾಗಿ ಬಳಕೆಯನ್ನು ಮಾಡಿದರೆ ಡೈಥೈಲಿನ್ ಗ್ಲೈಕೋಲ ಎನ್ನುವಂಥದ್ದು ಜೀವವನ್ನೇ ತೆಗೆಯುತ್ತದೆ. ಹಾಗೆಯೇ ಶಾಶ್ವತವಾಗಿ ಅಂಗವೈಕಲ್ಯವನ್ನು ಕೂಡ ಉಂಟು ಮಾಡ್ತದೆ. ಯಾಕಂದರೆ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಆಗಿರುವಂಥದ್ದು ಕಾರಣ ಏನಂದರೆ ಇದೆ. ಯಾಕಂದರೆ ಇಂಥ ಈ ಒಂದು ಅಗ್ಗವಾದಂಥ ಮಾರಕ ಕಲಬೆರಕೆಯಿಂದ ಏನು ಕೋಲ್ಡ್ ರಿಫನ್ನು ತಯಾರಿಸುವಂಥದ್ದು ಸ್ರೇಷಲ್ಸ್ ಫಾರ್ಮಾಸ್ಯೂಟಿಕಲ್ಸ್ ಎಂಬ ಕಂಪನಿ. ಈ ಒಂದು ಕಂಪನಿ ಕೋಲ್ಡ್ ರಿಫ್ನಲ್ಲಿ ಶೇಕಡಾ ಪ್ರಮಾಣ 48.6ನಷ್ಟು ಈ ಒಂದು ಡೈಥೈಲಿನ್ ಗ್ಲೈಕೋಲ್ ಎನ್ನುವಂಥದ್ದು ಮಿಶ್ರಣವಾಗಿರುವಂಥದ್ದು. ಯಾಕಂದರೆ ಇದು ಒಂದು ರೀತಿ ಪತ್ತೆಯಾಗಿರುವಂಥದ್ದು. ಇದು ಮಕ್ಕಳ ಸಾವುಗಳಿಗೆ ಈ ಒಂದು ಕಂಪನಿ ಹೊಣೆ ಎಂದು ಹೇಳಿ ಒಂದು ಆರೋಪವನ್ನು ಕೂಡ ಇರುವಂಥದ್ದು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಅಮೆರಿಕದಲ್ಲಿನೂ ಕೂಡ ಏನಾಗಿತ್ತು ಅದನ್ನು ಕೂಡ ನಾನು ಇಲ್ಲಿ ಪ್ರಸ್ತುತಪಡಿಸ್ತೇನೆ. ಡೈಥೈಲಿನ್ ಗ್ಲೈಕೋಲ ಎಂಬುವಂಥ ಆ ಒಂದು ಮಿಶ್ರಿತ ಬಳಕೆಯಿಂದ 1937ರಲ್ಲಿ ಅಮೆರಿಕದಲ್ಲಿನೂ ಕೂಡ ನೂರಾರು ಜನ ಸತ್ತಿದ್ರು. ಆದರೆ ಆ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡಂತ ಅಲ್ಲಿನ ಸರ್ಕಾರ ಫೆಡರಲ್ ಫುಡ್ ಡ್ರಗ್ ಆ್ಯಂಡ್ ಕಾಸ್ಮೆಟಿಕ್ಸ್ ಆಕ್ಟ್ ಕಾಯ್ದೆ ಅದನ್ನು ಒಂದು ರೀತಿ ಕಟ್ಟುನಿಟ್ಟಾಗಿ ಜಾರಿಗೆಯನ್ನು ತಂದಿತು. ಆದರೆ ಅಲ್ಲಿಂದನೂ ಇಲ್ಲಿವರೆಗೂ ಕೂಡ ಅಮೆರಿಕದಲ್ಲಿ ಡೈಥೈಲಿನ್ ಗ್ಲೈಕೋಲ ಎನ್ನುವಂಥದ್ದು ಈ ಒಂದು ಸಾವುಗಳಿಗೆ ಕಾರಣವಾಗುವಂಥದ್ದು. ಆದರೆ ನಮ್ಮ ಈ ಒಂದು ಭಾರತದಲ್ಲಿನೂ ಕೂಡ ಇಂಥ ಈ ಒಂದು ಕ್ರಮಗಳನ್ನು ನಿರೀಕ್ಷಿಸಬಹುದು. ಯಾಕಂದರೆ ಇಂಥ ಈ ಒಂದು ಮಾಫಿಯಾ ಎಷ್ಟು ಪ್ರಬಲ ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಬಾಯಿಯನ್ನು ಮುಚ್ಚುವಷ್ಟು ಒಂದು ಸರ್ಕಾರವನ್ನು ಉರುಳಿಸುವಂಥದ್ದಂದರೆ ನೀವು ಇದನ್ನು ನಂಬಲೇಬೇಕಾಗ್ತದೆ. ಯಾಕಂದರೆ ಇದು ಇರದೇ ಇದ್ದರೆ ನಮ್ಮ ಈ ಒಂದು ಭಾರತ ಸೇರಿದಂತೆ ಅನೇಕ ಅಭಿವೃದ್ಧಿಶೀಲ ರಾಷ್ಟ್ರಗಳು ತಮ್ಮ ಒಂದು ಔಷಧಿ ತಯಾರಕರು ಒಂದು ರೀತಿ ಗುಣಮಟ್ಟ ನಿಯಂತ್ರಕರ ದಕ್ಷೆ ಹಾಗೆಯೇ ಪ್ರಾಮಾಣಿಕತೆಯನ್ನು ಸಮರ್ಥಿಸಿಕೊಳ್ಳುವಷ್ಟು ಒಂದು ಲಜ್ಜೆಗೇಡಿತನವನ್ನು ಪ್ರದರ್ಶಿಸಲಿಕ್ಕೆ ಸಾಧ್ಯವಾಗುತ್ತದೆ ಎಂಥದ್ದಿದು. ಆದರೆ ಒಂದು ರೀತಿ ಸರ್ಕಾರವೇ ಅಷ್ಟು ಪ್ರಾಬಲ್ಯವಾಗಿದ್ದರೆ ಒಂದು ಸಾವಿನ ವರದಿಯನ್ನು ಬಂದಂಥ ಒಂದು ಸಂದರ್ಭದಲ್ಲಿ ಒಂದು ರೀತಿ ಕಠಿಣವಾದಂಥ ಸೂಕ್ತವಾದಂಥ ಒಂದು ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತಲ್ಲ ಸರ್ಕಾರ. ಅದನ್ನು ಕೂಡ ಯಾಕೆ ಮಾಡಿಲ್ಲ ಸರ್ಕಾರದವರು? ಮಾಡಬೇಕಿತ್ತಲ್ಲ ಇದು ಹೇಳ್ಬೇಕಂದ್ರೆ. ಅಂಥದ್ದನ್ನು ನಿರೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮೇಲಾಗಿ ಸರಳವಾಗಿರತಕ್ಕಂಥ ವೈದ್ಯಕೀಯ ಚಿಕಿತ್ಸೆಗಳ ಬಗ್ಗೆ ಹೇಳಬೇಕಾದ್ರೆ ಕನಿಷ್ಠ ತಿಳುವಳಿಕೆ ಇರಲಾರದಂಥ ನಮ್ಮ ಆ ಒಂದು ಜನರಲ್ಲಿ ಅಜ್ಞಾನ ಹಾಗೂ ಭೀತಿಯನ್ನು ಇದಕ್ಕೆ ಕಾರಣವಾಗಿರುವಂಥದ್ದು. ಮೆಡಿಕಲ್ ಮಾಫಿಯಾಗೂ ಕೂಡ ತನ್ನದೇ ಆಗಿರತಕ್ಕಂಥ ಆ ಒಂದು ಕಾರ್ಯ ಸಾಧನೆಗೆ ಇದೇ ಒಂದು ಮೂಲ ಬಂಡವಾಳ ಆಗಿರುವಂಥದ್ದು. ಆದರೆ ಒಟ್ಟಾರೆಯಾಗಿ ಜನರ ನೆಗಡಿಯಂತಹ ಸಣ್ಣ ಅಸ್ಪೃಶ್ಯತೆಗೂ ಕೂಡ ಹೆದರಿ ವೈದ್ಯರ ಬಳಿ ನಿರಂತರವಾಗಿ ಓಡಲೇಬೇಕಾಗ್ತಿತ್ತು. ಯಾಕಂದರೆ ಸದಾ ಔಷಧಿ ಹಾಗೂ ಮಾತ್ರೆಗಳನ್ನು ಸೇವಿಸಲೇಬೇಕಾಗ್ತಿತ್ತು. ಆದರೆ ಕೊನೆಗೆ 20 ವರ್ಷದ ನಂತರ ಸಾಯಬೇಕಾಗಿರುವಂಥ 10 ವರ್ಷದ ಮೊದಲೇ ಇಂಥ ಲೋಕವನ್ನು ತ್ಯಜಿಸಬೇಕಾಗ್ತಿತ್ತು. ಯಾರು ಸತ್ತರೇನಂತೆ ಎಷ್ಟೋ ಜನ ಸತ್ತರಂತೆ ಹೇಳಿ ಈ ಒಂದು ಮಾಫಿಯಾದ ಗುರಿ ಒಂದೇ. ನಮ್ಗೇನು ಮಾಡುವಂಥದ್ದು ಹೇಳ್ತಾರೆ ಅಲ್ಲಿ ಹೇಳ್ಬೇಕಂದ್ರೆ, ನಾವು ಮಾತ್ರೆ ಕೊಡೋದದ, ಟ್ಯಾಬ್ಲೆಟ್ ಕೊಡೋದದ, ಸಿರಪ್ ಕೊಡೋದ ತಗೊಳ್ಳಿ, ಅವ್ರು ಸತ್ತರ ನಾವೇನು ಮಾಡುವ ಅಂತ ಹೇಳ್ತಾರೆ ಅಲ್ಲಿ. ಆದರೆ ಔಷಧಿಗಳನ್ನು ಇಡೀ ನಮ್ಮ ಒಂದು ಜಗತ್ತಿನಾದ್ಯಂತ ಅವರ ಒಂದು ಉದ್ದೇಶ ಮಾರಾಟ ಆಗಲೇಬೇಕಂದ್ರೆ ಆಗಲೇಬೇಕು. ನಾವು ಕೋಟ್ಯಾಂತರ ರೂಪಾಯಿ ಸಾಧನೆ ಮಾಡಬೇಕಂದ್ರೆ ಸಾಧಿಸಲೇಬೇಕು. ನಾವು ಇಂಥ ಒಂದು ನಿರ್ಧಾರವನ್ನು ಕೂಡ ಕೈಗೊಂಡಿದ್ದಾರೆ. ಹಾಗಾಗಿ ನೀವು ಹುಷಾರಾಗಿರಬೇಕು. 2 ವರ್ಷದೊಳಗಿನ ಶಿಶುಗಳಿಗೆ ಕೆಮ್ಮಿನ ಒಂದು ಸಿರಪ್ಪು ಕೊಡಬೇಡಿ. ರಾಜ್ಯ ಆರೋಗ್ಯ ಇಲಾಖೆಯಿಂದ ಒಂದು ರೀತಿ ಮಾರ್ಗಸೂಚನೆಯನ್ನು ಕೂಡ ಬಂದಿರುವಂಥದ್ದು. ಹಾಗಾಗಿ ಕೆಮ್ಮು ಶೀತದ ಸಿರಪ್ನಿಂದಾಗಿ ಮಕ್ಕಳಲ್ಲಿ ಗಂಭೀರ ಅನಾರೋಗ್ಯ ಹಾಗೆಯೇ ಸಾವಿನ ಒಂದು ವರದಿಯನ್ನು ಆಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಸುರಕ್ಷತೆ ಇದರ ಒಂದು ಬಳಕೆಗೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಒಂದು ರೀತಿ ಸಲಹಾ ಸೂಚನೆಯ ಮಾರ್ಗಸೂಚನೆಯನ್ನು ಕೂಡ ಬಿಡುಗಡೆ ಮಾಡಿದೆ. ಏಕೆಂದರೆ 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಈ ಒಂದು ಸಿರಪ್ಪನ್ನು ನೀಡಬಾರದು. 2 ರಿಂದ 5 ವರ್ಷದ ಮಕ್ಕಳಿಗೆ ಸರಿಯಾದಂಥ ವೈದ್ಯಕೀಯ ಪರೀಕ್ಷೆಗಳ ನಂತರ ತಜ್ಞರ ಆ ಒಂದು ವೈದ್ಯರ ನಿರ್ದಿಷ್ಟ ಇಂಥ ಈ ಒಂದು ಸಲಹೆಯ ಮೇರೆಗೆ ಒಂದು ರೀತಿ ಸರಿಯಾದಂಥ ಮಾರ್ಗದಲ್ಲಿ ಔಷಧಿಯನ್ನು ನೀಡಬೇಕು. ಇಂಥ ಈ ಒಂದು ಮುನ್ನೆಚ್ಚರಿಕಾ ಕ್ರಮವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.